ಕೆಲ್ಸಕ್ಕೆ ಹೋಗಿದ್ದೀವಿ ನಾವು. ಅವ್ರಿಗೆ ಏನಾತಂದ್ರೆ ನಾವು ಅಲ್ಲಿ ಕೆಳಗೆ ಕೆಲಸ ಮಾಡಾಕತ್ತಿದ್ರಿ, ಕೂಗ್ಯಾಡಕತ್ರಿ, ಹುಡ್ರು ಅಳಾಕತ್ರಿ, ಬಂದಿರಿ. ನಾನು ಅಷ್ಟೊತ್ತನಂದ್ರೆ ನನ್ನ ಮಗ ಬಿದ್ದಾನ್ರಿ. ಯಪ್ಪ ನಾನು ದುಡ್ಕ ತಿನ್ನಕ್ಕೆ ಬಂದರ್ರಿ ನಾವು. ಯಪ್ಪ ಹೊಟ್ಟೆ ಪಡ್ಪಾಟ್ಲಿಗೆ ನನ್ನ ಮಗನ ಕಳ್ಕೊಂಡು ಹೊಂಟಿವಿ. ಎಣ್ಣಾನು ಒಯ್ಯಾಕತ್ತೀವಿ ನನ್ನ ಮಗದ್ದು. ಯಪ್ಪ 3 ಜನ ರೀ, 2 ಮಂದಿ ಗಂಡು ಮಕ್ಳು, ಒಬ್ಬಾಕಿ ಹೆಣ್ಮಗಳ್ರಿ. ನನ್ನ ಮಗ ಒಬ್ಬ ಹೊಂಟ್ರಿ. ಯಪ್ಪ ಏನೈತೇನ್ರಿ, ನಾವು ಹೋಗಿದ್ದೀವಿ ರೀ ಕೆಲ್ಸಕ್ಕೆ. ಅಳಕತ್ತಿನ ಮೇಲೆ ಓಡ್ ಬಂದನ್ರಿ ನಾನು. ಅವ ಅಲ್ಲೇ ನಿಂತ್ಕೊಂಡಿದ್ರಿ. ನಾ ಬಂದಾಗ ಎಂತ ಹೇಳಿಲ್ರಿ ನಾನು. ಯಪ್ಪ ನಾ ಮಗನ ನಡೆಯಲ್ರಿ. ಯಪ್ಪ ನನ್ನ ಮಗ ದವಾಖಾನೆ ಬಂದೇರಿ. ಯಪ್ಪ ಯಪ್ಪ ನಾವು ನೋಡಿಲ್ರಿ. ಯಪ್ಪ ನಾವು ಎಂತ ಯಾರು ಹೇಳ್ಬೇಕ್ರಿ? ಯಪ್ಪ ಗೊತ್ತಿಲ್ರಿ ನಮಗ, ನಾವು ನೋಡಿಲ್ಲಲ್ರಿ ಕಣ್ಮುಟ್ಟ. ನಾವು ಹೋಗ್ಯವಲ್ರಿ ಕೆಲ್ಸಕ್ಕೆ. ನನ್ನ ಮಗ ಒಮ್ಮರಿ ಬಿದ್ದಿನ ಮೇಲೆ ಕೂಗ್ಯಾಡಕತ್ತಿನ ಮೇಲೆ ನಾನು 2 ಮಕ್ಳು ಬಂದನ್ರಿ. ನಾನು ನೋಡಿಲ್ರಿ. ಯಪ್ಪ ಏನಾತ ನನ್ನ ಮಗಗ? ಯಾರೇನು ಮಾಡಿದ್ರ? ಯಪ್ಪ ಕೆಲ್ಸಕ್ಕೆ ಹೋಗಿದ್ದೀರಿ ನಾವು ಗಂಡ ಹೆಂಡತಿ ಕೆಲ್ಸಕ್ಕೆ ಹೋಗಿದ್ದೀರಿ. ಯಪ್ಪ ಮಗ ರಾಘು ಹೆಗ್ಡ್ರ ತೋಟದಾಗ್ರಿ. ಹೌದ್ರಿ ಹೌದ್ರಿ. ಈಗ 1.5 ವರ್ಷ ಆತ್ರಿ ನಾವಿದ್ದು. ಯಪ್ಪ ನಾವು ಹಾವೇರಿ ಹತ್ರ ಕಿತ್ತೂರ್ರಿ. ಯಪ್ಪ ಯಪ್ಪ ಯವ್ವ ಯಪ್ಪ ನಾನು ನನ್ನ ಮಗನ ನೋಡ್ಬೇಕ. ಯವ್ವ ನಾನು ನನ್ನ ಮಗ ರೀ ಭಾರಿ ಜಾಣಿದ್ರಿ. ಯವ್ವ ಯಪ್ಪ 3ನೇ ಕ್ಲಾಸ್ ಹೋಗಿದ್ರಿ. ಯಪ್ಪ ಬೆಳಗ್ಗೆ ಅದೆಲ್ಲ ಕಸ ಗುಡ್ಸ್ಯಾನ್ರಿ. ಯವ್ವ ಕಸ ಗುಡಿಸಿ ನಾವು ಕೆಲ್ಸಕ್ಕೆ ಬರೋಕಿದ್ರಿ. ಶಾಲಿಲ್ಲ ನಿಧಾನಾಗಿ ತಿಂಡಿ ತಿಂತಾರ ಅಂತಂದು ಉಪ್ಪಿಟ್ಟು ಮಾಡಿಟ್ಟು, ಅನ್ನ ಸಾಂಬಾರು ಮಾಡಿಟ್ಟು ಅವ ಟಾಯ್ಲೆಟ್ಗೆ ಹೋಗಿದ್ರಿ. ನಾವು ಕೂಗಿ ಹೇಳಿದ್ರಿ ತಿಂಡಿ ತಿನ್ನಂತ. ಅವ್ರ ಅಪ್ಪನೇ ಹೇಳ್ಯಾನ್ರಿ ಉಪ್ಪಿಟ್ಟು ತಿನ್ನಪ್ಪ ಅಂತಂದು ಹೇಳೇರಿ. ಅಲ್ಲೇ ಕುತ್ಕೊಂಡು ಅಂದ್ರಿ. ಯವ್ವ ನಮ್ಮ ಮಕ್ಕನ ತೋರ್ತಿಲ್ರಿ. ಒಮ್ಮರಿ ಹಿಂಗಾಗಿನ ಮೇಲೆ ಬಂದನ್ರಿ ನಾನು. ಯಪ್ಪ ನನ್ನ ಮಗನ್ರಿಪ್ಪ ರಜೆ ಇರೋದಕ್ಕೆ ಅದ್ರಿ ಅವರು. ಇಲ್ಲ ನಾನು ಶಾಲೆಗೆ ಹೋಗಿದ್ರಿ, ನನ್ನ ಮಗ ಬದುಕ್ತಿದ್ರಿ. ಶಾಲೆಗೆ ಹೋಗಿದ್ದೆ ಅಂದ್ರೆ ಅಯ್ಯೋ ನನ್ನ ಮಗ ಒಂದೈತ್ರಿ ಇಲ್ಲಿ ದವಾಖಾನ್ಯಾಗ. ಯಪ್ಪ ನನ್ನ ಹೊಟ್ಟೆ ಉರಿ ಆಗತತ್ರಿ. ಯಪ್ಪ ನನ್ನ ಹೊಟ್ಟೆ ಉರಿ ಆಗತತ್ತಿ. ನನ್ನ ಮಗ ನಾವು ದುಡಿಯಾಕೆ ಬಂದು ನನ್ನ ಮಗನ ಹೆಣ ತಗೊಂಡು ಹೋಗಂಗೆ ಆತ್ರಿ. ನಂದು ಹಣೆ ಬರ. ಯಪ್ಪ ದೇವ್ರೇ, ಯಾವ ದೇವ್ರನ್ನೂ ಇಲ್ರಿ ನಮಗ, ಯಾವ ದೇವ್ರು ಇಲ್ಲ ನಮಗ. ನಾಳೆ ಊರಿಗೆ ಹೋಗ್ಬೇಕಂತ ಮಾಡಿದ್ದೀರಿ ನಾವು. ನಾಳೆ ಊರಿಗೆ ಹೋಗಿ ಸೋಮವಾರ ಪಾಸ್ಬುಕ್ ಮಾಡ್ಸವಿದ್ದೀವಿ ರೀ ಹುಡ್ರು ಸ್ಕಾಲರ್ಶಿಪ್ಪಿನು. ನಾಳೆ ಊರಿಗೆ ಹೋಗರಿದ್ರಿ ನಾವು. ಯಪ್ಪ ಇವತ್ತು ಹಿಂಗೆ ಆಗಿಬಿಡ್ತ್ರಿ ನನ್ನ ಮಗ. ಅಯ್ಯೋ ನನ್ನ ಮಗನ ಒಯ್ದ ಬಿಡ್ತ್ರಿ. ಯಪ್ಪ ನನ್ನ ಮಗ ಹೋದ. ಯಪ್ಪ ನನ್ನ ಮಗನ ಯವ್ವ ನನ್ನ ಮಗನ ಯವ್ವ.